ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ದೀಪ ಕೂಡ ಹಚ್ಚಿದ್ದಾಯಿತು, ಮಳೆ ಕೂಡ ಬರೋ ಟೈಮ್ ಆಗಿದೆ. ಫುಲ್ಲು ಗಾಳಿ, ಜೋರಾಗಿ ಗಾಳಿ ಬೀಸ್ತಾ ಇದೆ. ಎಲ್ಲ ಏನು ಯಾರ್ಯಾರು ಹಂಚಿನ ಮೇಲೆ ಏನೇನಿದೆ ಅದೆಲ್ಲದೂ ಕೂಡ ಕೆಳಗಡೆ ಉದುರ್ತಾ ಇದೆ ಗಾಳಿಗೆ. ಇಲ್ಲಮ್ಮ, ಭ್ರಮರ ಅವ್ರ ಪಪ್ಪನ ಜೊತೆ ಹೋದ್ಲ ಅಜ್ಜು ಕರ್ಕೊಂಬರಕ್ಕೆ. ಹಾ, ಬಂದೆ. ಇವಾಗ ಟೀ ಮಾಡ್ಲಿಕ್ಕೆ ಇಟ್ಟಿದ್ದೀನಿ, ಇಲ್ಲಿ ಟೀ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಅಲ್ಲೇನೋ ಬಂದಿದೆ ಅಂತೆ, ಹೋಗಿ ತರೋಣ. ಏನೂ ಗೊತ್ತಿಲ್ಲ. ಏನಮ್ಮ, ಏನು ಬಂದಿತ್ತು ಅಂದರೆ, ಮನೆ ಹತ್ರ ಪಾಪ್ಕಾರ್ನ್ ಮಾರೋದಕ್ಕೆ ಬಂದಿದ್ರು. ಬಿಸಿ ಬಿಸಿ ಪಾಪ್ಕಾರ್ನು ಅಲ್ಲೇ ರೆಡಿ ಮಾಡಿ ಹಾಗೆ ಪ್ಯಾಕ್ ಮಾಡಿಕೊಡ್ತಾರೆ. ಫಸ್ಟಿಗೆಲ್ಲ 5 ರೂಪಾಯಿ ಪ್ಯಾಕೆಟ್ ಮಾರ್ತಾಯಿದ್ರು, ಆದರೆ ಇವತ್ತು ನೋಡಿದರೆ 10 ರೂಪಾಯಿ ಪ್ಯಾಕೆಟ್ ಹೇಳ್ತಿದ್ದಾರೆ. ಮತ್ತು ಇನ್ನೇನು ಮಾಡೋದು, ಭ್ರಮರಂಗೆ ಮತ್ತು ಅಜ್ಜಯ್ಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಸರಿ ಬಿಡು ತಗೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಮತ್ತೆ ತಗೊಂಡೆ. ಇದು ಬಂದುಬಿಟ್ಟು ಸ್ವಲ್ಪ ಖಾರದ್ದು ಇರುತ್ತೆ, ಮತ್ತು ಸಾಲ್ಟು ಇರುತ್ತಲ್ವಾ, ಬರೀ ಮಕ್ಕಳಿಗೆ ಕೊಡೋದಕ್ಕೆ ಅದು ಕೂಡ ಇರುತ್ತೆ. ಎರಡರಲ್ಲಿ ಯಾವ್ದು ಬೇಕಾದರೂ ನಾವು ತೊಗೋಬೋದು. ನಾನು ಸಾಲ್ಟ್ ಇರೋದು ಕೊಡಿ, ಖಾರ ಬೇಡ ನನಗೆ ಅಂತಂದೆ. ಹಾಗಾಗಿ ಅವರು ಖಾರ ಮಿಕ್ಸ್ ಮಾಡಿ ಕೊಡಲಿಲ್ಲ. ಖಾರ ಬೇಕಂದರೆ ಮತ್ತೆ ಮಿಕ್ಸ್ ಮಾಡಿ ಕೊಡ್ತಾರೆ. ನೋಡಿ, 2 ಪ್ಯಾಕೆಟ್ ತೊಗೊಂಡೆ, 10 ರೂಪಾಯಿಗೊಂದು ಅಂತ ಹೇಳಿದರು, ಅದಕ್ಕೆ 20 ರೂಪಾಯಿ ಕೊಟ್ಟು 2 ತೊಗೊಂಡೆ. ಇವಾಗ ಅಜಯ್ ಟ್ಯೂಷನಿಂದ ಬಂದ, ನೋಡಿದ ತಕ್ಷಣ ಫುಲ್ ಖುಷಿಯಾಗ್ಬಿಟ್ಟ ಅವನಿಗೆ ಪಾಪ್ಕಾರ್ನ್ ನೋಡಿ. ಭ್ರಮರ ಕೂಡ ನನಗೆ ಬೇಕು ನನಗೆ ಬೇಕು ಅಂತ ಹೇಳ್ತಾ ಇದ್ಲು. ಆದರೆ ಅಜಯ್ ನಿನಗೆ ಕೊಡಲ್ಲ, ಇವೆರಡೂ ನನಗೆ, ಇವೆರಡೂ ನನಗೆ ಅಂತ ಹೇಳಿ ಹೇಳ್ತಾ ಇದ್ದ. ಅವನಿಗೆ ಅವಳಿಗೆ ಸಿಟ್ಟು ಬಂದುಬಿಡ್ತು ಅವನ ಆ ಥರ ಹೇಳಿದ್ದಕ್ಕೆ. ಆಟ ಸಾಮಾನು ತೊಗೊಂಬಿಟ್ಟು, ನಾನು ಈ ಆಟ ಸಾಮಾನು ಕೊಡಲ್ಲ ನಿನಗೆ, ನನಗೆ ಪಾಪ್ಕಾರ್ನ್ ಏನು ಕೊಡಬೇಡ ನನಗೆ ಅಂತ ಹೇಳಿ ಇದು ಮಾಡ್ತಾ ಇದ್ಲು. ಆಮೇಲೆ ಎಷ್ಟು ಕೂಸಿ ಹೊಡೆದು ಕೊಟ್ಟರು ಕೂಡ ತೊಗೋತಾ ಇರಲಿಲ್ಲ. ಸ್ವಲ್ಪ ಹೊತ್ತಾದಮೇಲೆ ತೊಗೊಂಡ್ಲು. ಇಲ್ಲಿ ನೋಡಿ, ಅಜಯ್ ಪಾಪ ಕೊಡ್ತಾ ಇದ್ದಾನೆ, ಅವಳು ನನಗೆ ಬೇಡ ನೀನೇ ತಿನ್ಕೊ ಹೋಗು ಅಂತ ಹೇಳ್ತಿದ್ದಾಳೆ. ಅವಳಿಗೆ ಏನಂದರೆ ಪಟ್ ಅಂತ ಸಿಟ್ಟು ಬಂದುಬಿಡುತ್ತೆ ಅವಳಿಗೆ, ಅವಳು ಕೇಳಿದ ತಕ್ಷಣ ಕೊಟ್ಬಿಡ್ಬೇಕು, ಇಲ್ಲ ಅಂದರೆ ಅವಳಿಗೆ ಅದೇ ಒಂಥರ ಕೋಪ. ಆಮೇಲೆ ಈಗ ಪೂಸಿ ಹೊಡೆದು ಕೊಟ್ವಿ. ಈಗ ಆ ಟೀ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ, ಘಮ್ ಅಂತ ಸ್ಮೆಲ್ ಬರ್ತಾ ಇದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಜಜ್ಜಿ ಹಾಕಿಬಿಟ್ರೆ ವಾವ್, ಎಷ್ಟು ಸೂಪರಾಗಿರುತ್ತೆ ಗೊತ್ತಾ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಮಾಡ್ಕೊಂಡು ಕುಡಿಬೇಕು ಅಂತಂದು ಹೇಳಿಬಿಟ್ಟು ಅಷ್ಟು ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಶುಂಠಿ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ನಾವು ಟೀ ಮಾಡ್ಕೊಂಬಿಟ್ರೆ, ನನಗಂತೂ ನಾರ್ಮಲ್ ಟೀಗಿಂತ ಶುಂಠಿ ಹಾಕಿ ಮತ್ತು ಏಲಕ್ಕಿ ಹಾಕಿ ಮಾಡೋವಂಥ ಟೀ ಬಂದುಬಿಟ್ಟು ತುಂಬ ಇಷ್ಟ ಅಂತ ಹೇಳ್ಬೋದು. ತುಂಬ ಇಷ್ಟಪಟ್ಟು ಕುಡಿತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಟೀ, ಜಸ್ಟ್ ಒಂದು ಏಲಕ್ಕಿ ಹಾಕಿ ಮಾಡಿದೆ. ಶುಂಠಿ ಇದ್ದಿದ್ದರೆ ಶುಂಠಿ ಸ್ವಲ್ಪ ಹಾಕಿ ಮಾಡ್ತಿದ್ದೆ, ಶುಂಠಿ ಖಾಲಿಯಾಗಿತ್ತು, ಹಾಗಾಗಿ ಮತ್ತೆ ಏನು ಮಾಡೋದು ಹಾಗೆ ಮಾಡಿದ್ದೀನಿ. ಜೊತೆಗೆ ಒಂದು ಪತಂಜಲಿ ಬಿಸ್ಕೆಟ್, ಇದು ನಂಗೆ ತುಂಬ ಇಷ್ಟ, ಅದರಲ್ಲೂ ಕೂಡ ಟೀ ಜೊತೆ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಪತಂಜಲಿ ಬಿಸ್ಕೆಟು ಇದಿಷ್ಟು. ಮತ್ತು ಅಮ್ಮ ಹೊರಗಡೆ ಕೂತಿದ್ರು, ಅಮ್ಮಂಗೆ ಮತ್ತು ದೊಡ್ಡಮ್ಮಂಗೆ ಇಬ್ರಿಗೂ ಕೂಡ ಕೊಟ್ಟು ಬಂದೆ. ಅವರು ನಾವು ಗಾಡಿ ಕೂತ್ಕೊತೀವಪ್ಪ ನೀವು ಅಂತಂದು ಹೇಳಿಬಿಟ್ಟು ಹೊರಗಡೆ ಕೂತಿದ್ದಾರೆ. ಮತ್ತು ಇಲ್ಲಿ ಭ್ರಮರ ಅಜಯ್ ಪಾಪ್ಕಾರ್ನ್ ತಿಂತಾ ಇದ್ದಾರೆ, ಮತ್ತು ನಮ್ಮ ಮನೆಯವರು ಟೀ ಕುಡಿತಾ ಇದ್ದಾರೆ. ಹೀಗೆ ನಡೀತಾ ಇದೆ ಸಂಜೆ ಟೈಮು. ಮತ್ತು ಇನ್ನೂ ಒಂಚೂರು ಕೆಲಸ ಇದೆ, ಮಳೆ ಬರೋದು ಹೋಗೋದಾಗ್ತಾ ಇದೆ, ಹಾಗಾಗಿ ಮಂಡಕ್ಕಿನೂ ಸ್ವಲ್ಪ ಮಾಡು ಅಂತ ಅಂದರು. ಫಸ್ಟು ಟೀ ಕುಡಿದ್ಬಿಡ್ತೀನಿ, ಅದಾದ್ಮೇಲೆ ಮಂಡಕ್ಕಿ ಮಾಡ್ತೀನಂದೆ. ಸರಿ ಆಯಿತು, ಏನೋ ಒಂದು ಮಾಡು ಅಂತ ಅಂದರು. ತುಂಬ ದಿನ ಆಗಿತ್ತು ಮಂಡಕ್ಕಿನ ಮಾಡಿಬಿಟ್ಟು. ಇವಾಗ ನಾನೇನಾದ್ರು ಮಾಡಿದೆ ಅಂದರೆ ಅಜಯ್ ಮತ್ತು ಭ್ರಮರ ಮಾತ್ರ ತಿಂತಾನೆ ಇರ್ತಾರೆ, ಅದಕ್ಕೆ ಒಂದು ಸ್ವಲ್ಪ ಅವ್ರಿಗೆ ಕಾಣದೇ ಇರೋ ಥರ ಒಂದು ಕವರಲ್ಲಿ ಹಾಕಿ ಕಟ್ಟಿ ಸಪ್ರೇಟಾಗಿ ಎತ್ತಿಟ್ಬಿಡ್ತೀನಿ. ಇವಾಗ ತಿನ್ನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡಿ ಅವ್ರಿಗೆ ಕೊಡ್ತೀನಿ.
ಅಮ್ಮ ಮಾವಿನಕಾಯಿನ ಕಿತ್ಕೊಂಬಂದಿದ್ರು. ಇಲ್ಲಿ ನೋಡ್ತಾ ಇದ್ದಾರಲ್ವಾ, ಸ್ವಲ್ಪ ಸ್ವಲ್ಪ ಅದು ಯೆಲ್ಲೋ ಕಲರ್ ಆಗ್ತಾ ಇದೆ, ಅಂದರೆ ಹಣ್ಣಾಗೋದಕ್ಕೆ ತಿರುಗ್ತಾ ಇದೆ. ಇವಾಗ ಇದನ್ನು ನಾನು ನೀರಲ್ಲಿ ಹಾಕಿ ನೀಟಾಗಿ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಮತ್ತೆ ನೀರು ಹಾಕಿ ಬಕೆಟಲ್ಲಿ ಇಕ್ಕಿದ್ದೆ. ಇವಾಗ ಇದನ್ನು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಅದನ್ನು ಒರೆಸಿ ಅದಾದಮೇಲೆ ಇದನ್ನು ಹಣ್ಣಾಗೋದಕ್ಕೆ ಇಕ್ತೀನಿ. ಹೇಗೆ ಹಣ್ಣು ಮಾಡ್ತೀನಿ ಮನೆಯಲ್ಲೇ ಅನ್ನೋದನ್ನು ಇವಾಗ ನಾನು ತೋರಿಸ್ಕೊಡ್ತೀನಿ. ಏನಂದರೆ ಕೆಲವೊಬ್ರಿಗೆ ಗೊತ್ತಿರುತ್ತೆ, ನನಗೆ ತೋರಿಸ್ಬೇಕು ಒಂದ್ಸಲ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಹೊರಗಡೆ ಎಲ್ಲ ಹಣ್ಣು ಸಿಗುತ್ತೆ ಇಲ್ಲ ಅಂತ ಹೇಳಲ್ಲ, ಆದರೆ ಇವಾಗ ನಾವು ಟಿ ವಿಲೆಲ್ಲ ನೋಡ್ತಾ ಇದ್ದೀನಿ ಕೆಮಿಕಲ್ ಹಾಕ್ಬಿಟ್ಟು ಅದನ್ನು ಹಣ್ಣು ಮಾಡ್ತಾರೆ, ಇಲ್ಲ ಯಾವುದೋ ಒಂದು ಪೌಡ್ರ್ ಹಾಕ್ಬಿಟ್ಟು ಹಣ್ಣು ಮಾಡ್ತಾರೆ ಅಂತಂದೆಲ್ಲ ಹೇಳಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ನಾವು ಜಾಸ್ತಿ ಮಾವಿನಹಣ್ಣು ಕೂಡ ಇವಾಗ ನಾನು ಜಾಸ್ತಿ ತರ್ತಾ ಇಲ್ಲ. ಅಮ್ಮ ತಂದಿರ್ತಾರಲ್ವ ಈಗ ಮಾವಿನಕಾಯಿ ಎಲ್ಲ ಕಿತ್ಕೊಂಬರ್ತಾರೆ ಅವ್ರ ವ್ಯಾಪಾರಕ್ಕೆ, ಅದಕ್ಕೆಲ್ಲ ಹೋದಾಗ ಆ ತಂದಿರೋ ಹಣ್ಣನ್ನು ನಾನು ಮಾಗಿಸ್ಬಿಟ್ಟು ಅದನ್ನು ಹುಡುಗರಿಗೆ ಕೊಡ್ತೀನಿ. ಇವಾಗ ಇದನ್ನು ನೋಡ್ತಿದ್ರಲ್ಲ ಈ ತೊಳೆದಿಟ್ಕೊಂಡಿದ್ದೀನಿ. ಈಗ ನೀಟಾಗಿ ತೊಳೆದಿರೋಂಥದ್ದನ್ನ ಎರಡು ಸಲ ತೊಳೆದಿದ್ದೀನಿ. ಫಸ್ಟಿಗೆ ಒಂದು ಸಲ ತೊಳೆದು ಅದಾದಮೇಲೆ ಒಂದು ಬಕೆಟಲ್ಲಿ ನೀರು ಹಾಕಿ ಇಟ್ಟಿದ್ದೆ ಒಂದು ಅರ್ಧ ಗಂಟೆ ಇಟ್ಬಿಟ್ಟು. ಇವಾಗ ಇದನ್ನು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಡ್ತೀನಿ. ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ರೆ ನಾವು ತೊಳೆದಿರೋಂಥ ನೀರಿನಂಶ ಏನೂ ಇರಲ್ಲ. ಇವಾಗ ನೋಡಿ ಒಂದು ಬಕೆಟಲ್ಲಿ ನಾನು ಇಲ್ಲೇ ಅಕ್ಕಿ ಹಾಕಿ ಇಟ್ಕೊಂಡಿದ್ದೀವಲ್ವ ಮನೆಗೆ ಯೂಸ್ ಮಾಡೋದಕ್ಕೆ, ಆ ಒಂದು ಅಕ್ಕಿ ಒಳಗಡೆ ಇವಾಗ ನಾನು ಮಾವಿನಕಾಯಿ ಏನಿದೆ ಅದನ್ನು ನೀಟಾಗಿ ಒಂದು ಸ್ವಲ್ಪ ಒರೆಸ್ಬಿಟ್ಟು ಅಕ್ಕಿ ಒಳಗಡೆ ಅದನ್ನು ಇಟ್ಬಿಡ್ತೀನಿ. ಈ ರೀತಿ ಮಾವಿನಕಾಯಿನೆಲ್ಲ ಒರೆಸಿ ನೀಟಾಗಿ ತೊಳೆದು ಒರೆಸಿಟ್ಬಿಟ್ರೆ ಒಂದು ವಾರ ಅನ್ನೋಷ್ಟರಲ್ಲಿ ನಿಮಗೆ ಹಣ್ಣಾಗ್ಬಿಡುತ್ತೆ. ಒಂದೊಂದು ಸಲ ಒಂದು ವಾರದೊಳಗಡೆ ಬೇಗ ಹಣ್ಣಾಗುತ್ತೆ. ಈ ರೀತಿ ಮಾಡ್ಬೋದು. ಇಲ್ಲ ಅಂತಂದರೆ ನಮ್ಮಮ್ಮ ಮಾಡ್ತಾ ಇದ್ದಿದ್ದು ಹೇಗೆ ಯಾವ ರೀತಿ ಹಣ್ಣು ಮಾಡ್ತಿದ್ರು ಅದನ್ನಂದರೆ, ಮಡಕೆ ಇತ್ತು ನಮ್ಮಲ್ಲಿ ಒಂದು ಚಿಕ್ಕದೊಂದು ಮಡಕೆ, ಮಡಕೆ ಒಳಗಡೆ ಒಂದು ಬಟ್ಟೆ ಅಥವಾ ಭತ್ತದ ಒಂದು ತೆನೆ ಆ ಥರ ಎಲ್ಲ ಬರ್ತಾ ಇರುತ್ತಲ್ವ ಭತ್ತದ್ದು, ಅದನ್ನು ತೊಗೊಂಬಂದುಬಿಟ್ಟು ಅದನ್ನು ಹುಲ್ಲು ಭತ್ತದ ಹುಲ್ಲನ್ನ ತಂದು ಅದರೊಳಗಡೆ ಇಟ್ಟು ಮಡಕೆ ಒಳಗಡೆ ಇಟ್ಟು ಅದರ ಒಳಗಡೆ ಮಾವಿನ ಹಣ್ಣು ಇಟ್ಬಿಟ್ಟು ಅದ್ರ ಮೇಲುಗಡೆ ಮತ್ತೆ ಭತ್ತದ ಹುಲ್ಲನ್ನ ಹಾಕ್ಬಿಟ್ಟು ಅದನ್ನು ಮುಚ್ಚಿ ಒಂದು ಕಡೆ ಮೂಲೆಯಲ್ಲಿ ಇಕ್ಬಿಡ್ತಿದ್ರು. ಎಷ್ಟು ಸ್ವೀಟಾಗಿರ್ತಿತ್ತು ಅವಾಗ ಅಂತಂದರೆ ತುಂಬ ಚೆನ್ನಾಗಿ ಅನ್ಸೋದು ಅದನ್ನು ತಿನ್ನೋದಕ್ಕೇ. ಹಾಗಾಗಿ ಈ ಥರ ಮಕ್ಕಳಿಗೆ ತಿನ್ಸೋಣ, ಇವಾಗ ನೋಡಿದರೆ ಅವ್ರಿಗೆ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ, ಎಲ್ಲ ಕೆಮಿಕಲ್ ಹಾಕಿರ್ತಾರೆ ಅಂತಂದೆಲ್ಲ ಹೇಳ್ತಿದ್ದಾರೆ, ಯಾಕೆ ಸುಮ್ಮನೆ ರಿಸ್ಕ್ ಅಂತ ಹೇಳಿಬಿಟ್ಟು ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಮತ್ತು ರಾಗಿ ಡಬ್ಬದಲ್ಲೂ ಕೂಡ ಹಾಕಿರ್ತಾರೆ ನಮ್ಮನೆ ಕಡೆ ಎಲ್ಲ, ರಾಗಿ ಡಬ್ಬ ಅಕ್ಕಿ ಡಬ್ಬ ಹಾಗೆ ಇದರಲ್ಲಿ ಈ ಮಡಿಕೆ ಎಲ್ಲ ಹಾಕಿ ಇಕ್ತಾರೆ. ಅಕಸ್ಮಾತ್ ನಿಮ್ಮ ಹತ್ರ ಹುಲ್ಲಿಲ್ಲ ಅಂದರೂ ಸಹ ಮಡಿಕೆಯಲ್ಲಿ ಹಾಕಿ ಒಂದು ಬಟ್ಟೆನ ನೀಟಾಗಿ ಕೆಳಗಡೆ ಫಸ್ಟು ಮಡಿಕೆ ಒಳಗಡೆ ಬಟ್ಟೆ ಹಾಕ್ಬಿಟ್ಟು ಅದ್ರ ಒಳಗಡೆ ಹಣ್ಣನ್ನಿಟ್ಟು ಅದಾದಮೇಲೆ ಬಟ್ಟೆ ಕ್ಲೋಸ್ ಮಾಡಿ ಮೇಲ್ಗಡೆ ಒಂದು ಪ್ಲೇಟ್ ಅವರು ಏನಾದ್ರು ಮುಚ್ಚಿ ಒಂದು ಕಡೆ ಗಾಳಿ ಬರ್ದಿರೋ ಥರ ಇಟ್ಬಿಟ್ರೆ ಬೇಗ ಹಣ್ಣಾಗುತ್ತೆ. ನೋಡಿ ಈ ರೀತಿ ಅಕ್ಕಿ ಒಳಗಡೆ ಅದನ್ನು ಜಸ್ಟ್ ಒಂದು ಸ್ವಲ್ಪ ಪ್ರೆಸ್ ಮಾಡ್ತಾಯಿದ್ದೀನಿ ಹೋಗೋ ಥರ ಒಳಗಡೆ. ನೋಡಿ ಈ ರೀತಿ ಪ್ರೆಸ್ ಮಾಡಿ ಇಟ್ಬಿಟ್ರೆ ಸಾಕು, ಒಂದು ವಾರದೊಳಗಡೆ ನಿಮಗೆ ನೀಟಾಗಿ ಹಣ್ಣಾಗ್ಬಿಡುತ್ತೆ. ಅಜ್ಜಾಯಿಗಂತರೂ ಇವಾಗಲೇ ಕಟ್ ಮಾಡಿಕೊಡು ಅಂತ ಹೇಳ್ತಿದ್ದಾನೆ, ಆದರೆ ಇವಾಗ ಬೇಡ ಒಂಚೂರು ಹುಳಿ ಇರುತ್ತಲ್ವ ಬೇಡ ಅಂತ ಹೇಳಿಬಿಟ್ಟು ನಾನೇ ಸುಮ್ಮನೆ ಇದು ಮಾಡಿದೆ. ಇವಾಗ ಇದನ್ನು ಕ್ಲೋಸ್ ಮಾಡಿ ಇಕ್ಬಿಡ್ತೀನಿ. ಅದಾದಮೇಲೆ ಒಂದು ವಾರದ ನಂತರ ಇದು ಹೇಗಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಯಾಕಂದರೆ ಒಂದು ವಾರ ಟೈಮ್ ಬೇಕಲ್ವಾ, ಒಂದು ವಾರದೊಳಗಂತೂ ಆಗ್ಬೋದು, ಸ್ವಲ್ಪ ಯಾವಾಗುತ್ತೋ ಅವಾಗ ನಿಮಗೆ ಅದನ್ನು ತೋರಿಸ್ತೀನಿ. ನೋಡಿ ಮಂಡಕ್ಕಿ ಮಾಡಿದೆ, ಅದಕ್ಕೊಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕಿದ್ದೀನಿ, ಖಾರ ಸಿಹಿ ಎಲ್ಲ ಚೆನ್ನಾಗಿರುತ್ತೆ. ಈ ಮಂಡಕ್ಕಿ ಅಂದರೆ ನಮ್ಮಲ್ಲಿ ತುಂಬ ಇಷ್ಟಪಡ್ತಾರೆ, ಇದನ್ನು ಮಾಡಿ ಒಂದು ಕವರಲ್ಲಿ ಹಾಕಿಟ್ಬಿಟ್ರೆ ಆರಾಮಾಗಿ ತಿನ್ಕೋತಾ ಇರ್ತಾರೆ. ಹಾಗೆ ಪಾತ್ರೆ ಒಳಗಡೆ ಬಿಟ್ವಿ ಅಂದರೆ ಮೆತ್ತಗಾಗ್ಬಿಡುತ್ತೆ ಇವಾಗ ಗಾಳಿಗೂ ಅದಕ್ಕೂ, ಅದಕ್ಕೆ ಒಂದು ಕವರಲ್ಲಿ ಹಾಕಿ ಕಟ್ಟಿಕ್ಬಿಟ್ರೆ ನಿಮ್ಗೆ ಯಾವಾಗ ಬೇಕಾವಾಗ ಮಕ್ಕಳಿಗೆ ಕೊಡ್ಬೋದು. ಹಾಗೆ ತುಂಬ ಜನ ಕಾಮೆಂಟ್ ಮಾಡಿ ನನ್ನ ವಿಡಿಯೋ ನೋಡ್ತಾ ಲೈಕ್ ಮಾಡ್ತಾ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲ ಒಂದು ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ. ತುಂಬ ತುಂಬ ಥ್ಯಾಂಕ್ಸ್ ನಿಮ್ಮ ಒಂದು ಟೈಮ್ನ ನನಗೆ ಕೊಟ್ಬಿಟ್ಟು ನನ್ನ ವಿಡಿಯೋಸ್ನ ನೋಡ್ತಾ ಇರೋದಕ್ಕೆ. ಮತ್ತು ನೋಡಿ ಇಲ್ಲಿ ಎಲ್ರಿಗೂ ಕೂಡ ಮಂಡಕ್ಕಿನ ಹಾಕ್ಕೊಟ್ಟಿದ್ದೀನಿ, ಅವ್ರು ತಿಂತಾ ಇದ್ದಾರೆ, ಫುಲ್ಲು ತಲೆನೋವು ಬರ್ತಾ ಇದೆ ಫ್ರೆಂಡ್ಸ್, ಹೇಳೋದಕ್ಕಾಗ್ತಾ ಅಷ್ಟು ತಲೆನೋವು, ಎಲ್ಲ ಮಂಡಕ್ಕಿ ತಿನ್ನು ಕೂತ್ಕೊಂಡು ನೀನು ಅಂತಿದ್ದಾರೆ, ಆದರೆ ನನಗೆ ತಿನ್ನೋದಕ್ಕಾಗ್ತಾ ಇಲ್ಲ ಅಷ್ಟು ತಲೆನೋವು ಇದೆ.
ಸ್ವಲ್ಪ ತಲೆನೋವು ಕಡಿಮೆ ಆಗಲಿ ಆಮೇಲೆ ನಾನು ತಿಂತೀನಿ ಅಂತ ಹೇಳಿ ಇವ್ರಿಗೆ ಅಷ್ಟೇ ನಾನು ಊಟಕ್ಕೆ ಇವಾಗ ಮಂಡಕ್ಕಿ ಹಾಕ್ಕೊಟ್ಟಿದ್ದೀನಿ. ಅದಾದಮೇಲೆ ಊಟಕ್ಕೆಲ್ಲ ರೆಡಿ ಮಾಡಬೇಕು. ಹೀಗೆ ನಡೀತಾ ಇದೆ ನನ್ನ ಒಂದು ಈವ್ನಿಂಗ್ ರುಟೀನ್ ಅಂತ ಹೇಳ್ಬೋದು. ಎಲ್ಲರ ಜೊತೆ ಕೂತ್ಕೊಂಡು ತಿನ್ನೋದಂದ್ರೆ ನನಗೂ ಇಷ್ಟ, ಆದರೆ ಏನು ಮಾಡೋದು, ತುಂಬ ಅಂದರೆ ತುಂಬ ಒಂಥರ ತಲೆಯೆಲ್ಲ ನೋವು ಮತ್ತು ಕಣ್ಣುರಿ ಆ ರೀತಿ ಬರ್ತಾಯಿದೆ. ಹಾಗಾಗಿ ಕೂತ್ಕೊಂಡು ಅವ್ರ ಜೊತೆ ತಿನ್ನೋದಕ್ಕಾಗಲಿಲ್ಲ. ನಮ್ಮನೆಯವ್ರಿಗೂ ಕೂಡ ಪಾಪ ಫುಲ್ ಬೆನ್ನೆಲ್ಲ ನೋಯ್ತಾ ಇದೆ ಅಂತಂದೆಲ್ಲ ಹೇಳ್ತಿದ್ದಾರೆ. ಅವರು ಹಾಸ್ಪಿಟಲ್ಗೆ ಹೋಗಂದ್ರೂ ಹೋಗಲ್ಲ, ಬೇಗ ಏ ಸುಮ್ಮನಿರು ದುಡ್ಡು ಖರ್ಚಾಗುತ್ತೆ ಅಂತ ಹೇಳ್ತಾರೆ. ದುಡ್ಡು ಖರ್ಚಾಗುತ್ತೆ ಆದರೆ ಅವ್ರಿಗೆ ಏನಂದರೆ ಅದೇ ದುಡ್ಡು ಏನಾದರೂ ಇತ್ತಂದರೆ ಮಕ್ಕಳಿಗೆ ಎದಕ್ಕಾದ್ರೂ ಆಗುತ್ತಲ್ಲ, ಮನೆ ಖರ್ಚಿಗಾಗುತ್ತಲ್ಲ, ಸುಮ್ಮನೆ ಏನಕ್ಕೆ ಸ್ವಲ್ಪ ಏನಾದರೂ ಮಾತ್ರೆ ಅಥವಾ ಏನಾದರೂ ಒಂದು ಸ್ವಲ್ಪ ಮೆಡಿಸನ್ ಹಚ್ಕೊಂಡ್ರೆ ಸರಿ ಹೋಗುತ್ತಲ್ಲ ಬಿಡು, ಆ ಥರ ಅದರಲ್ಲಿ ಕ್ಯೂರ್ ಮಾಡ್ಕೊಳ್ಳೋಣ ಅಂತ ಅವರು. ಆದರೆ ನಾನು ಹೇಳ್ತೀನಿ ಕೇಳಲ್ಲ, ಏನು ಮಾಡೋದು. ಅವ್ರಿಗೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಹೆಂಡತಿ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಅವ್ರಿಗೆ ಆಸೆ, ನಮಗೂ ಆಸೆ ಇದೆ. ನಾವು ಚೆನ್ನಾಗಿರಬೇಕು, ನಾವು ನನ್ನ ಮಕ್ಕಳು ನಾವೆಲ್ಲ ಚೆನ್ನಾಗಿರಬೇಕು ಅಂತ. ಆದರೆ ಎಲ್ಲ ಆಸೆನೂ ಈಡೇರಬೇಕಂತಂದೇನಿಲ್ವಲ್ಲ, ಎಲ್ಲ ಆಸೆನೂ ಈಡೇರುತ್ತೆ ಅನ್ನೋ ನಾ ಇದೂ ಇಲ್ವಲ್ಲ. ಹಾಗಾಗಿ ಜಾಸ್ತಿ ಆಸೆ ಪಟ್ಕೊಳ್ಳೋಕ್ಕೂ ನಾನು ಇಷ್ಟಪಡಲ್ಲ. ಎಷ್ಟಿದೆಯೋ ಅಷ್ಟರಲ್ಲೇ ಜೀವನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೇಗಿದೆಯೋ ಹಾಗೆ, ಅಂದರೆ ಖುಷಿಯಾಗಿರ್ಬೇಕಷ್ಟೆ, ಏನು ಟೆನ್ಷನ್ ಇಲ್ಲದಂಗೆ, ಏನು ಮನಸ್ತಾಪ ಇಲ್ಲದಂಗೆ, ಏನು ಬೇಜಾರು ಇಲ್ಲದಂಗೆ ಆ ಇಡೀ ದಿನ ಕಳೆದುಬಿಟ್ರೆ ಸಾಕು. ನೆಕ್ಸ್ಟ್ ಡೇ ನೋಡೋಣ, ನೆಕ್ಸ್ಟ್ ಡೇ ಹೇಗೆ ಬರುತ್ತೋ, ದೇವ್ರು ನಮಗೆ ನೆಕ್ಸ್ಟ್ ಡೇ ಹೇಗೆ ಕೊಡ್ತಾನೋ ಅದನ್ನು ಆ ರೀತಿ ಸ್ವೀಕರಿಸೋಣ ಅಷ್ಟೇ. ನನಗೆ ಇವತ್ತು ಹೇಗಿದೆಯೋ ಅದನ್ನು ನಮ್ಮ ರೀತಿಲಿ ಬದುಕಬೇಕು ಅಷ್ಟೇ. ಅದನ್ನು ಬಿಟ್ಟರೆ ನನ್ನ ಮನಸ್ಸಿನಲ್ಲಿ ಏನಿಲ್ಲ, ನನಗೆ ಅದು ಬೇಕು ಇದು ಬೇಕಂತಂದಿರಲ್ಲ. ಒಟ್ಟು ಹ್ಯಾಪಿಯಾಗಿರಬೇಕು ಮಕ್ಕಳ ಜೊತೆ, ಸಾಕು ನನಗೆ. ಆಗದೇ ಇರೋಂಥದ್ದನ್ನೆಲ್ಲ ಕನಸು ಕಟ್ಕೊಂಡು ಆಗುತ್ತೆ ಅಂತಂದು ಕೂರೋದಕ್ಕೆ ಯಾಕೆ ಹೇಳಿ ಅಲ್ವಾ. ಸೊ ಇಷ್ಟು ಇವತ್ತಿನ ಒಂದು